ಕೃಷಿಯ ಜೊತೆಗೆ ರೈತರು ಕೈಗೊಳ್ಳುವ ಉಪಕಸುಬುಗಳಲ್ಲಿ ಕೋಳಿ ಸಾಕಣೆಯೂ ಒಂದು. ಕೋಳಿ ಸಾಕಣೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡುತ್ತಿರುವುದರಿಂದ ಇದೊಂದು ಉದ್ಯಮ ಎಂದೇ ಹೇಳಬಹುದು. ಗೌರಿಬಿದನೂರು ತಾಲೂಕಿನ ಕಾಚಮಾಚನಹಳ್ಳಿಯ ನಾಗರಾಜಪ್ಪ ಅವರು ಕಳೆದ ಸುಮಾರು 3 ವರ್ಷಗಳಿಂದ ಕೋಳಿ ಸಾಕಣೆ ಮಾಡುತ್ತಿದ್ದಾರೆ. ಪ್ರಾರಂಭದಲ್ಲಿ ತಾವೇ ಸ್ವತಃ ಕೋಳಿ ಸಾಕಣೆ ಮಾಡುತ್ತಿದ್ದು, ಪ್ರಸ್ತುತ ಖಾಸಗಿ ಕಂಪನಿಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಕಂಪನಿಯವರಿಂದಲೇ ಕೋಳಿ ಮರಿಗಳನ್ನು ತಂದು ಸಾಕಣೆ ಮಾಡುತ್ತಿದ್ದಾರೆ. ನಾಗರಾಜಪ್ಪ ಅವರು ಸಾಕಷ್ಟು ವಿಸ್ತೀರ್ಣವಾದ ಕೋಳಿ ಫಾರಂ ಅನ್ನು ವ್ಯವಸ್ಥಿತವಾಗಿ ನಿರ್ಮಿಸಿಕೊಂಡು ಕೋಳಿಗಳಿಗೆ ಬೇಕಾದ ವಾತಾವರಣವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಹಾಗೂ ಕೋಳಿ ಸಾಕಣೆಯ ಶೆಡ್ನಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಂಡಿದ್ದಾರೆ. ಸುಮಾರು 2.5 ವರ್ಷದಿಂದ ನಾನು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಮೊದಲು ನಾನೇ ಸ್ವಂತ ಸಾಕಾಣಿಕೆ ಮಾಡ್ತಾ ಇದ್ದೆ. ಅದರಲ್ಲಿ ಅಷ್ಟು ಲಾಭಾಂಶ ಇಲ್ಲದ ಕಾರಣ ಮತ್ತೆ ಸ್ವಲ್ಪ ತೊಂದರೆ ಆಗೋ ಪರಿಸ್ಥಿತಿ ಬಂದ ಕಾರಣದಿಂದ ಈಗ ನಾನು ಕಂಪನಿಗೆ ಬಿಟ್ಟು ಕಂಪನಿಯಿಂದ ಮರಿ ತಗೊಂಡು ಕಂಪನಿಯವರೇ ಮರಿ ಬಿಡ್ತಾರೆ. ಒಂದು 2 ಡೇಸ್ ಮರಿ, ಆ ಮರಿ ಬಿಟ್ಟಾಗ ಒಂದು 30 ಗ್ರಾಮ್ ಮರಿ ಇರ್ತವೆ. ಆ 30 ಗ್ರಾಮ್ ಮರಿನ ನಾವು 38 ದಿವಸ 42 ದಿವಸ 38 ದಿವಸದಿಂದ 42 ದಿವಸದೊಳಗೆ ಅದನ್ನು ಬೆಳೆಸಿ ಅದನ್ನು ಮಾರಾಟಕ್ಕೆ ನಾವು ಕಂಪನಿಯವರಿಗೆ ಕೊಡ್ತೀವಿ. ನಾವು ಮರಿ ಚಿಕ್ಕ ಮರಿಯಿಂದ 10 ದಿವಸ ಹಿಜ್ಜಿಲ ಹಾಕಿ ಸ್ವಲ್ಪ ಬೆಚ್ಚಗೆ ಇರೋ ಥರ ನಾವು ಹಿಜ್ಜಿಲ ಹಾಕಿ ಅದನ್ನು ಸ್ವಲ್ಪ 10 ದಿವಸ ಹೀಟ್ ಮೇಂಟೈನ್ ಮಾಡ್ತೀವಿ. ಆಮೇಲೆ ಅದನ್ನು ಸ್ಟೆಪ್ ಹಂತವಾಗಿ ಒಂದೊಂದೇ ಬ್ರೂಡಿಂಗ್ ಮಾಡಿಕೊಂಡು ಅದಕ್ಕೆ ಫೀಡು ಮತ್ತು ನೀರು ಕೊಟ್ಕೊಂಡು ಟೈಮ್ ಟು ಟೈಮು ಅದನ್ನು ಚೆನ್ನಾಗಿ ಬೆಳೆಸಿ 24 ದಿವಸಕ್ಕೆ 4 ಟೈಮು ಮೆಡಿಷನ್ ಕೊಡಬೇಕು. ಅದಕ್ಕೆ ಕಣ್ಣಿಗೆ ಡ್ರಾಪ್ ಹಾಕಬೇಕು. 3 ಟೈಮು ಕಣ್ಣಿಗೆ ಡ್ರಾಪ್ ಹಾಕ್ತೀವಿ. 4ನೇ ದಿವಸಕ್ಕೆ 1 ಸಾರಿ ಹಾಕ್ತೀವಿ, ಮತ್ತು 14 ದಿವಸಕ್ಕೆ 1 ಸಾರಿ ಹಾಕ್ತೀವಿ, ಮತ್ತು 17 ದಿವಸಕ್ಕೆ 1 ಸಾರಿ ಹಾಕ್ತೀವಿ. ಮತ್ತು 4ನೇ ಡ್ರಾಪ್ ಬಂದು ನೀರಿಗೆ ಮೆಡಿಷನ್ ಡ್ರಿಂಕರ್ಗೆ ನಾವು ಮೆಡಿಷನ್ನು ಇದು ಮಾಡಿ ಅದಕ್ಕೆ ಹಾಕ್ತೀವಿ. ಮತ್ತು ನಾವು ಯಾವುದೇ ಥರದ ಇಂಗ್ಲೀಷ್ ಮೆಡಿಷನ್ ಯಾವುದು ನಾವು ಉಪಯೋಗಿಸೋದಿಲ್ಲ. ಬರೀ ಹರ್ಬಲ್ ನಾಟಿ ಹಾಕಿ ಫೀಡ್ಗೆ ಮಿಕ್ಸ್ ಮಾಡಿ ಮತ್ತು ಅವಕ್ಕೆ ನಾವು ತಯಾರು ಮಾಡ್ತೀವಿ. 42 ದಿವಸದಲ್ಲಿ ಖರ್ಚು ವೆಚ್ಚ ಎಲ್ಲ ಸೇರಿ ಖರ್ಚು ಹೋಗಿ ನಮಗೆ ಒಂದು 60ರಿಂದ 80 ಸಾವಿರ ನಮಗೆ ಉಳಿತಾಯ ಆಗುತ್ತೆ. ಖರ್ಚು ಬಂದು ಒಂದು 40 ಸಾವಿರ ನಮಗೆ ಖರ್ಚಾಗುತ್ತೆ. ಒಂದೊಂದು ಟೈಮ್ ಇನ್ನೂ ಜಾಸ್ತಿನೂ ಸಿಗುತ್ತೆ. ಈ ನಮಗೆ ರೇಟ್ ಇದ್ದಂಗೆ ಪೇಪರ್ ರೇಟ್ ಮೇಲೆ ಕಂಪನಿಯವರು ನಮಗೆ ಬೆಳೆ ಚೆನ್ನಾಗಿ ಬಂದರೆ ಒಂದು 2 ರೂಪಾಯಿಂದ 3 ರೂಪಾಯಿ ನಮಗೆ ಜಾಸ್ತಿ ಹಾಕ್ಕೊಡ್ತಾ ಇದ್ದಾರೆ. ಇಲ್ಲ ಅಂದರೆ ಆ ಪೇಪರ್ ರೇಟ್ ಏನಿರ್ತದೋ ಆ ರೇಟ್ಗೆ ಕೊಟ್ಟು ನಮಗೆ ಲಾಸ್ ಅಂತೂ ಆಗಲ್ಲ. ನಮಗೆ ಸುಮಾರು 10ರಿಂದ 12 ಟನ್ವರೆಗೂ ನಾನು ಬೆಳಿತೀನಿ. ಅದರಲ್ಲಿ ನಮಗೆ 1 kg ಬಂದು ಫಸ್ಟ್ ಸ್ಟಾರ್ಟಿಂಗ್ ಬಂದು 6 ರೂಪಾಯಿ 50 ಪೈಸದಿಂದ 18.5 ರೂಪಾಯಿವರೆಗೂ ನಮಗೆ 1 kgಗೆ ಕೋಳಿಗೆ ನಮಗೆ ಅಮೌಂಟ್ ಕೊಡ್ತಾರೆ. ಅದರಲ್ಲಿ ಫೀಡ್ ಯಾವ ಥರ ತಿಂದಿದೆ ಅದ್ರ ಮೇಲೆ ನಮಗೆ ಕ್ಯಾಲ್ಕುಲೇಷನ್ ಆಗಿ ಅವರು ನಮಗೆ ಕೋಳಿಗಳದ್ದು ಅಮೌಂಟ್ ಫಿಕ್ಸ್ ಮಾಡ್ತಾರೆ. ನಾನು 150 ಅಡಿ 2 ಶೆಡ್ ಹಾಕಿದ್ದೀನಿ. 24 ಅಡಿ ಅಗಲ 150 ಅಡಿ ಉದ್ದ 2 ಶೆಡ್ 6,500 ಕೋಳಿ 500 ಮರಿ ಮೇಯಿಸ್ಬೋದು ಇದರಲ್ಲಿ. ಆದರೆ ನಾನು ಪ್ರಸ್ತುತ ಈಗ 6,000 ಮರಿ ಮೇಯಿಸ್ತಾ ಇದ್ದೀನಿ. ಒಂದು ಸಾಯಂಕಾಲ ಅಥವಾ ಬೆಳಿಗ್ಗೆ 1 ಟೈಮ್ ಫೀಡ್ ಕೊಡ್ತೀವಿ. ಬೆಳಿಗ್ಗೆ ಒಂದು ಶೆಡ್ಡಿಗೆ ಬಂದು 7ರಿಂದ 8 ಮೂಟೆ ಫೀಡ್ ಹಾಕ್ತೀವಿ. ಬೆಳಿಗ್ಗೆ 1 ಟೈಮ್ ಹಾಕಿದ್ರೆ ತಿರುಗಿ ಮುಂಚೆ ನಾಳೆ ಸಾಯಂಕಾಲನೇ ಫೀಡ್ ಹಾಕೋದು. ನೀರು ಮಾತ್ರ 24 ಅವರ್ಸು ನೀರು ಹೋಗ್ತಾ ಇರ್ತದೆ. ನೀರು ಆಟೋಮೆಟಿಕ್ ನೀರು ಸಿಸ್ಟಮು. ಒಳ್ಳೆ ಕಂಪನಿ ಇದೆ ಇದು. ರೈತರುಗಳಿಗೆ ಭಾಳ ಇದು ಮಾಡ್ತಾರೆ. ಅವರೇ ಬಂದು ನಮಗೆಲ್ಲ ಸಜೆಷನ್ ಕೊಡ್ತಾರೆ. ಏನೇನು ಯಾವ್ಯಾವ ಟೈಮ್ಗೆ ಏನೇನು ಇದಾಗಬೇಕು, ಯಾವ ಥರ ಮೇಯಿಸ್ಬೇಕು, ಯಾವ ಥರ ಕೋಳಿ ಮರಿ 34, 38, 42 ದಿವಸದವರೆಗೂ ಯಾವ ಥರ ನೋಡ್ಕೊಬೇಕು ಅಂತ ಹೇಳಿ ಅವರೇ ಬಂದು ಟ್ರೈನಿಂಗ್ ಕೊಡ್ತಾರೆ. ನಮಗೆ ಬಂದು ಪ್ರತಿ ದಿವಸ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಫೀಡು ಮೆಡಿಷನ್ನು ಏನು ಬೇಕಾದರೂ ಅವರೇ ಸಪ್ಲೈ ತಂದು ಕೊಟ್ಟು ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ ಹೇಳ್ತಾರೆ. ಅವ್ರು ಏನು ಹೇಳ್ತಾರೋ ಆ ಥರ ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ. ಇದರಿಂದ ಯಾವುದೇ ಥರದ ತೊಂದರೆ ಇಲ್ಲ, ಒಳ್ಳೆ ಅನುಕೂಲ ಇದೆ.